ಈ ಮಾಯಕ್ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇಲ್ವಾ? ಅದ್ ನಿನಗೆ ಈಗ ಅರ್ಥ ಆಯ್ತಾ? ಹಾಗಲ್ಲ, ನೀವು ಬಾಸ್ನ ಮದ್ವೆ ಆಗಿದ್ರಲ್ವಾ, ಅವಾಗ್ಲೂ ಅವಳು ಬಾಸ್ ಹಿಂದೆ ಬಿದ್ದಿದ್ಲು. ಅಲ್ಲ, ಯಾರಾದ್ರೂ ಆತರ ಮದ್ವೆ ಆದವ್ರ ಹಿಂದೆ ಬೀಳ್ತಾರಾ? ದುರ್ಗಾ, ನೀನು ತುಂಬಾ ಒಳ್ಳೆಯವಳು. ಆದ್ರೆ ಮಾಯಾ ಹಾಗಲ್ಲ. ಅವಳ ಕರ್ಮ ಕಣ್ಣ ಒಂದ ಎರಡ. ಹೋಗಿ ಹೋಗಿ ನಾನು ಅವಳನ್ನ ನಂಬಿದ್ನಲ್ಲ. ಹೌದೌದು, ನೀವ್ ದಡ್ಡಿನೇ. ಆಹಾ, ಹೇಗೆ ಹೇಳ್ತೀಯ ನೋಡು. ನೀನಿನ್ನೇನು ಆ ಮಾಯನ್ ಬಗ್ಗೆ ನಿನ್ಗೆಲ್ಲಾ ವಿಷಯನೂ ಹೇಳಿದ್ಮೇಲೂ ಶರತ್ನ ಮದ್ವೆ ಆದ್ಮೇಲೆ ಪಾಪ ನಾನ್ ಮಾಯಂಗೆ ಮೋಸ ಮಾಡಿದಿನೇನೋ ಅಂತ ಗಿಲ್ಟಿ ಫೀಲ್ ಮಾಡ್ತಿದ್ಯಲ್ಲ. ನೀನೇ ನನ್ಗಿಂತ ದೊಡ್ಡ ದಡ್ಡಿ. ಹಾಗೇನಿಲ್ಲ, ನಾನು ಈಗ್ಲೂ ಮನ್ಸ್ ಮಾಡಿದ್ರೆ ಆ ಮಾಯಗ್ ಹೋಗಿ ಸರಿಗ್ ಪಾಠ ಕಲಿಸ್ತೀನಿ. ಏನ್ ಮಾಡ್ತೀರಾ ಮೇಡಮ್? ಏನ್ ಮಾಡ್ತೀನ? ಈಗ್ಲೇ ನನ್ ಮಾಯ ಹತ್ರ ಹೋಗಿ ಒಂದ್ 4 ವರ್ಷ ಪಾಠ ಕಲಿಸ್ತೀನಿ. ಇರು ತಾಳ್ಮೆ ತಾಯಿ, ತಾಳ್ಮೆ. ಏನೇನೋ ಮಾಡಕ್ ಹೋಗ್ಬೇಡ. ಮೊದ್ಲೇ ಎಡ್ವಟ್ ರಾಣಿ ನೀನು. ಹಾ, ಏನಂದ್ರೆ? ಏನಿಲ್ಲ, ನನ್ ಗಂಡ ನಿನ್ಗೆ ಸರಿಯಾದ ಹೆಸರಿಟ್ಟಿದ್ದಾರೆ ಅಂತ ಹೇಳ್ದೆ. ಅದಿರ್ಲಿ, ಪ್ಲೀಸ್ ದುರ್ಗಾ, ನೀನು ಮಾಯನ್ ವಿಷಯಕ್ಕೆ ಈಗ ಹೋಗ್ಬೇಡ. ಅವ್ಳು ಮೊದ್ಲೇ ಒಂಥರ ಮೆಂಟ್ಲು. ಏನ್ ಮಾಡ್ತಾಳೆ ಅಂತ ಹೇಳಕ್ಕಾಗಲ್ಲ. ಆದ್ರೂ ನಿಮ್ ಅಭಿರುಚಿ ತುಂಬಾ ಖರಾಬ್ ಆಗಿದೆ ಬಿಡಿ. ಏನಂದೆ? ಇನ್ನೇನ್ ಮತ್ತೆ, ಹೋಗಿ ಹೋಗಿ ಆ ಮಾಯನ ನಿಮ್ ಆತ್ಮೀಯ ಗೆಳತಿ ಅಂತ ಅನ್ಕೊಂಡಿದ್ರಲ್ಲ, ಏನ್ ಹೇಳ್ಬೇಕು ನಿಮ್ಗೆ? ಮತ್ತದೇ ವಿಷಯ ಬೇಕಾ ದುರ್ಗಾ? ಹೋಗ್ಲಿ ಬಿಡಿ. ಆದ್ರೆ ನಂಗೆ ಅರ್ಥ ಆಗದೆ ಇರೋದು, ಈ ಮಾಯಾ ಬಾಸ್ನ ಪ್ರೀತಿ ಮಾಡ್ತೀನಿ ಅಂತಾಳೆ, ಆದ್ರೆ ಅವ್ಳು ಮಾಡೋ ಕೆಲ್ಸದಿಂದ ಬಾಸ್ಗೆ ತೊಂದರೆ ಆಗುತ್ತೆ, ಅವ್ರು ದುಃಖ ಪಡೋ ತರ ಮಾಡ್ತಾಳೆ. ಈಗ ನಮ್ಮನ್ನ ತುಂಬಾ ಪ್ರೀತಿ ಮಾಡೋರು ಅಥವಾ ನಾವು ತುಂಬಾ ಪ್ರೀತಿ ಮಾಡೋರ್ಗೆ ದುಃಖ ನೋವು ಕೊಟ್ಟು ಅವ್ರನ್ನ ಪಡ್ಕೊಳ್ಳೋದಕ್ ನೋಡೋದು ಒಂಥರ ಹುಚ್ಚು ಅಂತ ಅನ್ಸಲ್ವಾ? ಸದ್ಯ ನಿನಗೆ ಈಗಾದ್ರೂ ಅರ್ಥ ಆಯ್ತಲ್ಲ. ಪ್ರೀತಿ ಮಾಡೋರು ಎಲ್ಲೇ ಇದ್ರು ಖುಷಿಯಾಗಿರ್ಬೇಕು ಅಂತ ಅನ್ಕೊಳ್ಳೋದೆ ನಿಜವಾದ ಪ್ರೀತಿ. ಈಗ ನಾನು ಶರತ್ ಮತ್ತೆ ಹಿತನಿಂದ ದೂರ ಇದ್ದೀನಿ ಅನ್ನೋ ದುಃಖ ನನಗಿದೆ. ಆದ್ರೆ ಅವ್ರು ಈಗ ನಿನ್ ಜೊತೆ ಖುಷಿಯಾಗಿದಾರಲ್ಲ, ಅದಕ್ಕೆ ನಾನು ಅವರಿಂದ ದೂರ ಇದ್ದೀನಿ ಅನ್ನೋ ದುಃಖ ನನಗಾಗ್ತಿಲ್ಲ. ದೂರದಿಂದನೇ ನಿಂತು ಅವ್ರು ಖುಷಿಯಾಗಿರೋದನ್ನ ನೋಡಿ ನಾನು ಖುಷಿ ಪಡ್ತೀನಿ. ಯಾಕೆ ಗೊತ್ತಾ? ನನಗೆ ಅವ್ರ ಮೇಲೆ ಇರೋದು ಪರಿಶುದ್ಧವಾದ ಪ್ರೀತಿ. ಹೌದು, ನೀವ್ ಹೇಳಿದ್ ಮಾತು ತುಂಬಾ ಸತ್ಯ. ಆ ದೇವ್ರು ನಿಮ್ಗೆ ಇಷ್ಟೊಂದು ಒಳ್ಳೆ ಮನ್ಸು ಕೊಟ್ಟ. ಇದ್ರ ಜೊತೆಲಿ ಮಾಯಾನು ನಿಮ್ ಜೀವನದಿಂದ ದೂರ ಇಡೋಷ್ಟು ಬುದ್ಧಿ ಕೊಟ್ಬಿಟ್ಟಿದ್ರೆ ನಿಮ್ ಜೀವನ ಇನ್ನೂ ತುಂಬಾ ಚೆನ್ನಾಗಿರೋದು. ಬೇಡ ದುರ್ಗಾ, ನೀನ್ ನನ್ಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದೀಯಾ? ಹೌದು, ನೀವ್ ದಡ್ಡಿನೇ. ಇಲ್ಲ, ಮನೆ ಬಿಟ್ಟು ಹೋಗ್ತೀನಿ ಅಂತ ಹೊರಟಿದ್ ಮಾಯನ ನೀನ್ ತಡ್ದೆ. ನೀನೇ ದೊಡ್ಡ